수수 야, 인데 이건 이거 뭐가 나쁘게 되겠다. 수수야, 수수나. 예, 세미사. 야, 거기도 때리 때리게 된 다이도 때리. 수수. 그러니까는 그로 적도 때리. 야, 아빠. 수수. 니모 오토 말이. 이거 말이야. 오타. 야, 오타. 오타. 말이야, 나 오타 말이 되니. 아빠. 니가 해. 이 ನಿಮ್ಮ ಮುಖವನ್ನು ನೋಡ್ತಾ ಇದ್ರೆ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ನೀವು ನಿನ್ನ ಹಿಂದೆ ಕೂಡ ಊಟ ಮಾಡದೆ ಹಾಗೆ ದುಡಿದು ಕೆಲಸ ಮಾಡ್ತಾ ಇದ್ದೀರಾ ಈ ಮನೆಯಲ್ಲಿ ಅಂತ ಏ ಅಣ್ಣ ಕೊಡ್ರೋ ಕೊಡ್ರೋ ಮಾಡಿ ಹೇಳಿ ನೀವು ಹೊತ್ತು ಸರಿಯಾಗಿ ಊಟ ಮಾಡಿ ನೆಮ್ಮದಿಯಿಂದ ಇದ್ದೀರೇನಪ್ಪ ನಾನು ಹೊರಟದ ದಿನ ದಿನಕ್ಕೂ ಈ ಮನೆಯಲ್ಲಿ ಈ ಬಿರುಕಿನ ಹೋಗಿ ಹಾಡುತ್ತಿರುವಾಗ ನಿನ್ನ ಮತ್ತ ನಿನ್ನ ತಮ್ಮಂದಿರನ್ನು ಯಾವ ಸುಖದಲ್ಲಿ ಇಟ್ಟಿರಲೆಂದು ನಾನು ಊಟ ಮಾಡಲಿ ಹೇಳುತ್ತಾಯಿ ಯಾವ ಸುಖದಲ್ಲಿ ಇಟ್ಟಿನೆಂದು ಊಟ ಮಾಡಲಿ ನೀವು ಈ ರೀತಿ ದೃತಿಗೆಟ್ಟು ಕಣ್ಣೀರು ಹಾಕ್ತಾ ಹೋದ್ರೆ ಮುಂದೆ ನನ್ನ ಕತೆ ಏನಪ್ಪ ಅಷ್ಟೇ ಅಲ್ಲ ಇನ್ನು ಚಿಕ್ಕವರಾದ ರಾಜೇಶ ರಾಕೇಶನಿಗೆ ನಿಮ್ಮನ ಹೊರತು ಬೇರೆ ಯಾರೋ ಇದ್ದಾರಪ್ಪ ಸ್ವಲ್ಪ ವಿಚಾರ ಮಾಡಿ ಯೋಚನೆ ಮಾಡಲಿ ಸುಶೀಲ ಈ ಸಮಾಜಕ್ಕೆ ಒಳ್ಳೆಯ ಸುಶಿಕ್ಷಿತ ಮಕ್ಕಳನ್ನು ನೀಡಲಿಲ್ಲ ಎಂದು ಯೋಚಿಸಲಿ ತಂಗಿ ತಮ್ಮಂದಿರು ಚೆನ್ನಾಗಿ ನೋಡಿಕೊಳ್ಳಲಿ ಎತ್ತಪ್ಪನ ಕೆರಳು ಕೊಯ್ಯುವ ಮಗನ ಹೆತ್ತಿನನ್ನು ವ್ಯಕ್ತ ಪಡಲಿ ಅಮ್ಮ ಕುಡುಕ ಮಗನಿಗೆ ಜನ್ಮವಿತ್ತು ಮೂರ್ತಿ ನಾದನನ್ನು ಯೋಚಿಸಲಿ ಇದನ್ನೆಲ್ಲ ನೋಡುವುದಕ್ಕಿಂತಲೂ ನಾನು ಸತ್ತು ಹೋಗಬಾರದಿತ್ತೆ ಸತ್ತು ಹೋಗಬಾರದಿತ್ತೆ ಸಮಯ ಬಂದೇ ಬರುತ್ತೆ ಎಂಬ ನಂಬಿಕೆ ನನ್ನಲ್ಲಿದೆಯಪ್ಪ ನೋಡಿ ನಿಮಗೆ ಹೊಟ್ಟೆ ತುಂಬಾ ಹಸಿದೆ ಅಂತ ಕಾಣುತ್ತೆ ನಾನು ಒಳಗಡೆ ಹೋಗಿ ಊಟ ತೆಗೆದುಕೊಂಡು ಬರ್ತೀನಿ ನೀವೇ ಇಲ್ಲೇ ಇರಿ ಬಂದು ಸಕ್ರೆ ಏ ಸಯ್ಯ ಹೆಣ್ಣು ಬಾಳಿನ ಕಣ್ಣೆಂದು ಹೇಳುತ್ತಿರುವರಲ್ಲ ಆದರೆ ಒಂದು ಹೆಣ್ಣು ಮನೆಯನ್ನು ಚಿತ್ರ ಚಿತ್ರಗೊಳಿಸಿದರೆ ಇನ್ನೊಂದು ಏನು ಇನ್ನೊಂದು ಹೆಣ್ಣು ಮೇಲ್ನೋಟಕ್ಕೆ ನಗುಮುಖವನ್ನು ಇಟ್ಟುಕೊಂಡು ಎಷ್ಟು ಕಷ್ಟವಾದ ಸಹಿಸಿಕೊಂಡು ಮನೆಯ ಚೋಟಿಯ ನಾರದಂತೆಯೇ ನೋಡಿಕೊಳ್ಳುತ್ತಿರುವ ಈ ನನ್ನ ಮಗಳಿಗೆ ಒಳ್ಳೆ ವರವನ್ನು ಕರುಣಿಸಿ ಆಕೆಯ ಸಂಸಾರವನ್ನು ಆನಂದ ಸಾಗರದಲ್ಲಿ ತೇಲುವಂತೆ ಮಾಡಬಾರದೆ ತೇಲುವಂತೆ ಮಾಡಬಾರದೆಯಪ್ಪ ತಂದೆ ಮನ ಕೇಳಿ ಈ ರೀತಿ ಮಜಾ ಮಾಡ್ತಾ ಇದ್ದೀರಲ್ಲ ಮನೆ ಕೆಲಸ ಯಾರು ಮಾಡ್ತಾರೆ ಊಟ ಮಾಡಿ ಅಂತ ಹೇಳ್ತೆ ಹೇಳಿ ಮೋನ ಅಲ್ಲೇ
ಯಾಕಂದಿಗೆ ಈ ರೀತಿ ಚಿತ್ರ ಹಿಂಸೆ ಕೊಡ್ತಾ ಇದ್ದೀನಿ? ಎರಡು ದಿನಗಳಿಂದ ಊಟ ಮಾಡಿದೆ, ತಲೆ ಸಿಗುತ್ತಿದೆ ಅಂತ ಹೇಳಿ ಇನ್ನೇನು ಬೀಳ್ತಾ ಇದ್ರು. ಅಷ್ಟರಲ್ಲಿ ನಾನು ಬಂದು ಊಟ ತೆಗೆದುಕೊಂಡು ಬಂದು ಊಟ ಮಾಡಿ ಅಪ್ಪ ಅಂತ ಕೊಟ್ಟೆ. ನಾನು ಕಟ್ಟಿಗೆ ಹೊಡಿಬೇಕಲ್ಲ, ಕಟ್ಟಿಗೆ ಹೊಡೆಯುತ್ತೇನೆ. ಕಟ್ಟಿಗೆ ಅಲ್ಲಾಗೈತೆ, ನನ್ನ ಸಲುವಾಗಿ ನೀನೇಕೆ ಬಡಿಸಿಕೊಳ್ಳುವೆ ಸುಶೀಲ? ನನ್ನ ಸಲುವಾಗಿ ನೀನೇಕೆ ಬಡಿಸಿಕೊಳ್ಳುವೆ? ಕಷ್ಟವನ್ನು ಅನುಭವಿಸಲು ಈ ಜೀವ ಹಸಿವನ್ನು ತಡೆದುಕೊಳ್ಳದೆ ಇರಲಾಗದೆ ನಮ್ಮ ನನಗಾಗಿ ನೀನು ಬಡಿಸಿಕೊಳ್ಳುವುದು ಬೇಡ, ಕಟ್ಟಿಗೆ ಬಡದೇ ಊಟ ಮಾಡುತ್ತೇನೆ. ಕಸಕ್ಕಿಂತ ಕೀಳಾಗಿ ಕಾಣುತ್ತಿರುವ ಈ ಮನೆಯಲ್ಲಿ ಒಂದು ಹಿಡಿದು ಬಾಯಿ ತುಂಬಾ ಅಪ್ಪ ಎಂದು ಹೇಳಿ ಎಬ್ಬಿಸಿದೆ. ಯಾವ ಜನ್ಮದ ಋಣಾನ ಬಂದು ನಾ ಕಾಣಿಸಿದೆ ಹತ್ತು ಜನ್ಮ ಹುಟ್ಟು ಬಂದ್ರು ತಿರ್ಸಕ್ ಸಾಧ್ಯತೆ ಇಲ್ಲಪ್ಪ. ಓಹೋ ಮಾನವ್ರೆ, ಎಲ್ಲಾ ಕಟ್ಟಿಗೆ ನಾವು ಒಡೆದು ಮುಗಿಸಿದ್ರ ಅಂತಿಗೆ ಯಾರಿಗೆ ಕೆಲಸ ಹೇಳಕತ್ತೀರ ಅನ್ನೋ ಖಬರ್ ಐತೆ ನಿಮಗೆ? ಸ್ವತಃ ಮಾವನ ಕಟ್ಟಿಗೆ ಹಚ್ಚಿ ನೋಡ್ಕೊಂಡು ನಿಂತಿಯಲ್ಲ, ದೌಡಕ್ಕೆ ನಾಚಿಗೆ ಬರುದು ಸಹೋದರನ ಹೆಂಡತಿ ಅಂತ ತಿಳಿದು ಸಂಬಂಧ ಬೇಡಕತ್ತೀನಿ. ಮತ್ತಾರ ಆಗಿದ್ರೆ ಒತ್ತ ಬಾಯಾಗಿದ್ರೆ ಹಲ್ಲು ಉದುರಿಸುತ್ತೆ. ತಿನ್ನೋ ಅನ್ನಕ್ಕೆ ಗತಿ ಇಲ್ಲದ ನಿನಗೆ ಎಷ್ಟೊಂದು ಕೋಪ ಇರಬೇಕಾದ್ರೆ ಲಕ್ಷಾಂತರ ರೂಪಾಯಿ ಇರೋ ನನ್ನ ಮನೆಯಲ್ಲಿ ಇಂಜಿನಿಯರ್ ಕೈ ಹಿಡಿದು ಬಂದ ನನಗೆ ಇಷ್ಟ ಲಕ್ಷಾಧೀಶ್ವರಗಳು ಯಾಕೆ ಹಂಗೇನು ಎರಡು ಕೋಡದವ ಅಂತ ತಿಳ್ಕೊಂಡಿ? ಮೇಲಾಗಿ ಇಂಜಿನಿಯರ್ ಹಿಡಿದ ಯಾಕಮ್ಮ? ನಾಲ್ಕು ಕೈ ನಾಲ್ಕು ಕಾಲದವನ ಮೇಲಾಗಿ ಇಂಜಿನಿಯರ್ ಯಾರು? ನಮ್ಮ ನನ್ನ ಅಣ್ಣ ನಿನ್ನ ಮಾವ ಹೆತ್ತ ಮಗ ಅನ್ನೋದು ಅದಿರೋಲ್ಲ. ಅತ್ತಿಗೆ ಮೇಲಿನ ಮೇಲ ಬಾಳ ನಾಲಿಗೆ ಹರಿ ಬಿಡಾಕತ್ತೀರಿ. ಜಗ್ಗ ಪಗ್ಗ್ಯಾದ ನಾಯನ ಸುಮ್ಮನೆ ಇರಾವಲ್ಲ, ಅಪ್ಪನ ವಿಷಯ ಯಾರ ಬಂದ್ರು ನಾ ಹಿಂಗ ಮಾತಾಡೋ? ಏನೋ ಮಾಡ್ತೀಯ ನೀನು, ಕತ್ತೆಯನ್ನ ತಂದು ಉಪ್ಪರಿಗೆ ಮೇಲೆ ಕುಂದ್ರಿಸಿದ್ರೆ ಹೀಗೆ ಆಗೋದು ನೋಡಿ. ಮೇಲಿನ ಮೇಲೆ ನನ್ನ ಕೆಣಕಕ್ ಹೋಗ್ಬೇಡ್ರಿ, ಇಲ್ಲಾಂದ್ರ ಒಂದ್ ಹನ್ನೊಂದು ಆದಿತ್ತು, ಇಲ್ಲಾಂದ್ರ ನಿನ್ನ ಪರಿಸ್ಥಿತಿ ನಾಯಿಗೆ ಬೇಡಾದಿತ್ತು.
ಮಾವ ನಿಮ್ ಎದುರಿಗೆ ಈ ನಾಯಿ ಬಾಯಿಗೆ ಬಂದಂತೆ ಮಾತನಾಡಿದ್ರು ಸುಮ್ಮನೆ ನಿಂತಿದ್ದೀರಲ್ಲ, ಇದಕ್ಕೆಲ್ಲ ಕಾರಣ ನೀವೇ. ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೇನು ಎಷ್ಟು ಬೇರೆ ಮತ್ತೆ ನನಗೆ ಸೇರಿ ಯಾಕವ ಸುಳ್ಳು ಹೇಳಕತ್ತಿದ್ದೀನಿ ಅಂತಾರ ನಾನೇ ಕಂಡಿದ್ದೀನಿ. ನನ್ನ ಹೆಂಡತಿ ಏನು ಅರಿಯದ ಮುಕ್ತಿ ಅವಳ ಮೇಲೆ ಕೈ ಮಾಡಕ್ ನಾಚಿಕೆ. ನೀ ನನ್ನ ಅಪ್ಪ ಸಾಕಿದ ನಾಯಿ, ಈ ಮನೆ ಉಸಾಬರಿಗೆ ಬರಕ್ ಹೋಗಬೇಡ. ದೇವೇಂದ್ರ ಹೆಂಡತಿ ಮಾತನ್ನು ಕೇಳಿ ಮನೆಯಲ್ಲಿ ಯಾಕೆ ಕಲಹ ಮಾಡುವೆಯೋ? ಪ್ರಪಂಚ ಕಂಡರು ಪ್ರಮಾಣಿಸಿ ನೋಡಬೇಕು ದೇವೇಂದ್ರ, ಪ್ರಮಾಣಿಸಿ ನೋಡು. ನೋಡಿದ್ರಾ ಈ ನಿಮ್ಮ ತಂದೆ ಆಡೋ ಮಾತುಗಳನ್ನ? ನೀವೇ ಕಣ್ಣಾರ ಕಂಡಿದ್ದೀರಾ ಇವನು ನನ್ನ ಮೇಲೆ ಮಾಡ್ತಿರೋ ಕೈಯನ್ನ? ಎಷ್ಟಾದ್ರೂ ಸುಳ್ಳು ಅಂತ ಹೇಳ್ತಾನೆ, ಇಲ್ಲ ಅಂದ್ರೆ ನನ್ನ ಕತೆ ಮುಗಿಸಿ ಬಿಡ್ತಾ ಇದ್ದಾ ಇವನು. ಅಶ್ವಿನಿ ಕತೆ ಮುಗಿಸು ಹಾಕಿದ್ರೆ ಯಾವತ್ತು ಮುಗಿಸಿ ಬಿಡ್ತಾ ಇದ್ದೆ. ಇಲ್ಲಿವರೆಗೆ ತಾಳಿಕೊಂಡು ಬರುವ ಅವಶ್ಯಕತೆನೆ ಇರ್ತಿರ್ಲಿಲ್ಲ. ಕೈ ಬಿಡ್ಬೇಕು ಹೆಂಡತಿ ಮಾತನ್ನು ಕೇಳಿ ಹಾಕಿ ಭಾರವಾಗಿಲ್ಲ ಅವನು ಬಿಡುವ ತಂದು ಬೇರೆ ಮನೆ ಮಾಡು. ಇವಾಗ ಯಾವಾಗಲೂ ಒಂದು ಸಲ ನಮ್ಮನೆಗೆ ಬಂದು ಹೋಗುವನು. ನೀನು ಹೆಂಡತಿ ಮಾತನ್ನು ಕೇಳಿ ಅದಕ್ಕೆ ನೀನು ಕಲ್ಲು ಹಾಕಬೇಡ. ಇಷ್ಟು ದಿನಗಳವರೆಗೆ ನಾನು ನಿನ್ನನ್ನು ತಾಳಿಕೊಂಡು ಬಂದಿದ್ದು ಈ ಮನೆತನದ ಮರ್ಯಾದೆಗೋಸ್ಕರ. ಈ ಮನೆತನದ ಮರ್ಯಾದೆ ಬೀದಿ ಪಾಲ ಮಾಡಬೇಡ ಅಶ್ವಿನಿ, ಬೀದಿ ಪಾಲ ಮಾಡಬೇಡ. ನೋಡಿದೀರಾ ನಿಮ್ಮ ತಂದೆ ಆಡಿದ ಮಾತುಗಳು ಬಿಟ್ಟು ಹೋಗ್ತೀನಿ. ಆವಾಗ ಇವರಿಗೆಲ್ಲ ಹಾಲು ಬಿಟ್ಟು ನಿಮ್ಮ ಮಗನ ಸಂಸಾರವನ್ನು ನೀವೇ ಕೂತು ಹಾಳು ಮಾಡ್ತೀರೇನೋ. ಅಶ್ವಿನಿ ನೀನ್ ಯಾಕೆ ಮನೆ ಬಿಟ್ಟು ಹೋಗ್ತೀಯಮ್ಮ? ಈ ಮನೆಯಲ್ಲಿ ಎಲ್ಲವನ್ನ ಇಷ್ಟದಂತೆ ನಡೆಯುತ್ತಿದೆಯಲ್ಲವೇ. ನಿನ್ನ ಕೈ ಮಿಗಿದು ಕಾಲಿಗೆ ಬಿದ್ದು ಕೇಳಿಕೊಳ್ಳುವೆ. ಹೀಗೀಗಾಗಿ ನೀವು ಕೈ ಮಿಗಿ ಹಾಕುತ್ತೀರಿ ಲೇ ಗಂಡಸ. ನೀ ಅಪ್ಪನ ಕೈಯಿಂದ ಕಾಲು ಬೀಳ ಹಚ್ಚಾಕತ್ತೀನಿ. ನಾನು ಮತ್ತೆ ಬುದ್ಧಿ ಹೇಳು, ಅವಾಗ ಶಬಾಷ್ ಅಂತಾರ ಕುಂತ ಮಂದಿ. ನಿಮ್ಮ ಮುಂದೆ ಈ ತರ ಮಾತಾಡ್ತಾನೆ ಇವನು, ನನಗೆ ಯಾವ ರೀತಿ ಮಾತಾಡ್ತಾನೆ ಇವನು? ಅದಕ್ಕೆ ಈ ಜಗ ಈ ಮನೆಯಲ್ಲಿ ತಂದಿ ಮಾಡಿಲ್ಲಂದ್ರ ನನ್ನ ಮನಸ್ಸಿಗೆ ಸಮಾಧಾನ ಬಿಡುದಿಲ್ಲ. ಯಾಕಂದ್ರ ಎಲ್ಲೋ ಬಿದ್ದಿದ್ದು ನನ್ನ ಕರ್ಕೊಂಡು ತಂದು ಕೈ ತುತ್ತ ಹಾಕಿ ಬೆಳೆಸಲ್ಲ. ನನ್ನಿಂದ ದೂರ ಮಾಡಿ ತಾಯಿ ನನ್ನ ಕೈ ನಮಗಿಂತ ಹೆಚ್ಚಾಗಿ ಅವನೇ ಹೆಚ್ಚಾದ ನನಗೆ ಬೀದಿ ಬಿಕಾರಿ ಅವನು. ಒಂದ್ ಸ್ವಲ್ಪ ಕಿಂಚಿತ್ತ ನನ್ನ ಮೇಲೆ ಪ್ರೀತಿ ಇದೆ.
ಈ ಬಿಕಾರಿ ಜಗ್ಗು ಇದಾನಲ್ಲ ನಿನ್ನ ಅತ್ತೆಗೆ ಮೇಲೆ ಕೈ ಮಾಡ್ತಾ ಇದ್ದಾನೆ, ಅವನನ್ನು ಮನೆ ಬಿಟ್ಟು ಹೊರ ಹಾಕು ಅಂದ್ರೆ ಅಪ್ಪ ಅಂತ ಹೇಳ್ತಾ ಇಲ್ಲ. ಕೈ ಮಾಡೋ ಸುಸೊಕ್ಕ ಬಂತ ಅಲ್ಲ ಅದನ್ನ ನಮ್ಮನ್ನು ಬಿಟ್ಟು ನೀವು ಹೊರಟು ಬೇಕಾರಿ ಹೊರಗಡೆ ಹೋಗ್ಲೇಬೇಕು, ಹೊರಗಡೆ ಹಾಕಿ ಅವನನ್ನ ನೀನೇ ಜೀವನ ಕಾಲಿ ಬಿಡ್ತೀಯಪ್ಪ. ಇವಾಗ ಹೆಚ್ಚಾಗಿಲ್ಲ, ಒಂದು ಕೈಯಾಗಿ ಹೆಚ್ಚಿಗೆ ಕೊಂಡು ಜಾಪ್ರೆ ಎದುರು ನಿಂತು ಈ ಬೀದಿ ಬಿಕಾರಿ ಕಡೆಯಿಂದ ನಮ್ಮನ್ನ ಬಡಿಸ್ತೀವಲ್ಲಪ್ಪ ನೀನೇ ಮುಂದೆ ಕುಂತು ಮನೆ ಬಿಟ್ಟು ಹೋಗ್ತೀನಿ ಹುಡುಗರನ್ನ ಮಡಿಬಾರ್ದ
ಏನಾಗಬಾರ್ದಾಗಿತ್ತು ಅದೆಲ್ಲ ನಡೆದೋತು